ಎಲ್ಲರಿಗೂ ನನ್ನ ಶಣುಶಣಾರ್ತಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಇವತ್ತು ಮತ್ತೆ ನಾನು ಒಂದು ವಿಷಯವನ್ನು ತಮ್ಮ ಎದುರಿಗೆ ಪ್ರಸ್ತುತಪಡಿಸಬೇಕು. ಅದು ಯಾವ ವಿಷಯ ಅಂದರೆ, ನಾವು ಸಾಕಷ್ಟು ಸಲ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಹೋಗಿರ್ತೀವಿ. ಆ ಕಾರ್ಯಕ್ರಮದಲ್ಲಿ ಹೋದಾಗ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮ ವಿಷಯವನ್ನು ಪ್ರಸ್ತುತಿ ಮಾಡ್ತೀವಿ ಅಥವಾ ವಿಷಯವನ್ನು ನಮ್ಮ ಎದುರಿನವರಿಗೆ ಮುಟ್ಟಿಸ್ತೀವಿ. ಈ ಜಗತ್ತಿನಲ್ಲಿ ಇರುವಂಥ, ನಿಮ್ಗೆ ಹೇಳ್ತೀನಿ, 700 ಕೋಟಿ ಜನಸಂಖ್ಯೆ ಏನಿದೆ ನೋಡ್ರಿ ಈ ಜಗತ್ತಿನಲ್ಲಿ, ಅದರಲ್ಲಿ ಮಾತು ಬರದೇ ಇರುವವರು ಇರಲಿ ಅಥವಾ ಅವ್ರಿಗೆ ಕಿವಿ ಸರಿಯಾಗಿ ಕೇಳಿಸೋದೇ ಇರ್ಬೋದು, ಏನೇ ಸಮಸ್ಯೆ ಇರ್ಬೋದು, ವಿಕಲಚೇತನೆ ಇದ್ದಾಗಲೂ ಸಮೇತ ಪ್ರತಿಯೊಬ್ಬರಿಗೂ ಸಮೇತ ಒಂದು ಥಾಟ್ ಒಳಗೆ ಇರ್ತಿರ್ತದೆ. ಅದು ಯಾವುದು ಅಂದರೆ, ನನ್ನ ಮಾತನ್ನು ಎಲ್ಲರ ಆಲಿಸಬೇಕು ಅಂತ, ನನ್ನದನ್ನು ಕೇಳಬೇಕು ಅನ್ನುವಂಥದ್ದು ಇರ್ತದೆ. ಆದರೆ ಇವತ್ತು ಏನಾಗ್ತಾ ಇದೆ ಅಂದರೆ, ಬರೀ ನಾವು ಹೇಳೋರಾಗ್ತಾ ಇದ್ದೀವಿ, ಕೇಳೋದಕ್ಕೆ ನಮ್ಮ ಹತ್ರ ಪೇಷನ್ಸ್ ಅನ್ನುವಂಥದ್ದಿಲ್ಲ. ಅದಕ್ಕಾಗಿ ಬಾಲ್ಯದಲ್ಲಿ ನಮ್ಮದೊಬ್ಬರು ಸರ್ ಹೇಳ್ತೀವಿ ಏನು ಅಂದರೆ, ಚೆನ್ನಾಗಿ ಆಲಿಸಬಲ್ಲವನೇ ಚೆನ್ನಾಗಿ ಮಾತನಾಡಬಲ್ಲ ಅಂತ. ಇವತ್ತು ಯಾರು ದೊಡ್ಡ ದೊಡ್ಡ ಸ್ಪೀಚ್ ಮಾಡ್ತಿರ್ತಾರೆ ನೋಡ್ರಿ, ಮೋಟಿವೇಶ್ನಲ್ ಇರ್ಬೋದು ಅಥವಾ ಬಿಸ್ನೆಸ್ ಮೇಲೆ ಇರ್ಬೋದು ಅಥವಾ ಹೆಲ್ತ್ ಮೇಲೆ ಇರ್ಬೋದು, ಯಾವುದೇ ವಿಷಯದ ಮೇಲೆ ಅವ್ರು ಭಾಷಣ ಮಾಡ್ತಾ ಇದ್ದಾರೆ ಅಂದ್ರೆ, ಅದಕ್ಕಿಂತ ಹಿಂದೆ ಅವರು ಒಳ್ಳೆ ಕೇಳುಗರಾಗಿದ್ದಾಗ ಮಾತ್ರ ಮಾತಾಡೋದಕ್ಕೆ ಸಾಧ್ಯ ಇರುತ್ತೆ. ಆದರೆ ಇಲ್ಲಿ ನಾನು ಇವತ್ತು ನಿಮ್ಗೆ ಹೇಳೋದು ಏನು ಅಂದ್ರೆ, ಪ್ರತಿಯೊಬ್ಬರಿಗೂ ಸಮೇತ ನೀವು ಯಾವುದೇ ಕ್ಷೇತ್ರದಲ್ಲಿ ತಗೋರಿ, ಶಾಲೆಯಲ್ಲಿ ನೋಡ್ರಿ, ಒಂದು ಸಣ್ಣ ಮಗು ಇವತ್ತೇ ಅಡ್ಮಿಷನ್ ಆಗಿದೆ ಮಗುನು, ಆ ಸಣ್ಣ ಮಗುನು ಸಮೇತ ಏನು ಯೋಚನೆ ಮಾಡ್ತದಂದ್ರೆ, ನಾನು ಹೇಳಿದ್ದೆ ಟೀಚರ್ ಕೇಳಬೇಕು ಅಥವಾ ಎಲ್ಲ ಮಕ್ಕಳೆಲ್ಲ ಅದ್ರದ್ದೆಲ್ಲ ಫ್ರೆಂಡ್ಸ್ ಇದ್ದಿರ್ತಾರೆ ಒಂದು ಮಕ್ಕಳದ್ದು, ಅವ್ರು ಕೇಳಬೇಕು. ಆನಂತರ ಆ ಶಾಲೆಯ HM ಇಟ್ಕೊಂಡು ಅವ್ರದ್ದು ಏನು ಅಂದ್ರೆ, ನಂದೇ ಎಲ್ಲರೂ ಕೇಳಬೇಕು, ಎಲ್ಲರೂ ನಮ್ದು ಕೇಳಬೇಕು ಅನ್ನುವಂಥದ್ದು ಉತ್ಸುಕತೆ ಇದ್ದಿರ್ತದೆ ನೋಡ್ರಿ. ಅದೇ ಎಲ್ಲ ಕ್ಷೇತ್ರದಲ್ಲೂ ಇದೆ. ನೀವು ಈವನ್ ನೀವು ಪೊಲೀಸ್ ಇಲಾಖೆಗೂ ಹೋಗ್ರಿ ಬೇಕಾದ್ರೆ, ಅಲ್ಲಿ ಒಬ್ಬ ಕಳ್ಳನೂ ಇದ್ದಾನೆ ಅಂದರೂ ಅವನು ಹೇಳ್ತಾನೆ, ನನ್ನ ಮೊದಲು ಕೇಳ್ರಿ ಅಂತನವ, ನಾನು ಯಾಕೆ ಕಳ್ತಾನೆ ಮಾಡ್ದೆ. ಸಾಕಷ್ಟು ಸಲ 90% ಅಪರಾಧಿಗಳು ಹಿಂಗಿರ್ತಾರೆ, ಅವ್ರು ಮಾಡಿರುವಂಥದ್ದು ಅಪರಾಧ ಅನ್ನುವಂಥ ಫೀಲಿಂಗ್ ಅವ್ರಿಗೆ ಇರೋದಿಲ್ಲ. ಯಾಕಂದ್ರೆ ಅವರು ಆ ರೀತಿಯ ಮೈಂಡ್ ಸೆಟ್ಟನ್ನು ಮಾಡಿನೇ ಆ ಕ್ಷೇತ್ರಕ್ಕೆ ಬಂದಿರ್ತಾರೆ. ನಾನು ಮಾಡ್ತಾ ಇರುವುದು ಕರೆಕ್ಟೇ ಇದೆ, ಇದು ತಪ್ಪೇ ಇಲ್ಲ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಪ್ರತಿಯೊಬ್ಬರಿಗೆ ಏನು ಅನಿಸುತ್ತೆ ಅಂದರೆ, ನಾನು ಹೇಳಿದ್ದೆ ನನ್ನ ಎದುರಿನವ್ರು ಕೇಳಬೇಕು ಅನ್ನುವಂಥ ಮಾತು ಎಲ್ಲರಲ್ಲಿ ಇದ್ದಿರ್ತದೆ. ಆನಂತರ ನೀವು ನೋಡಿರ್ಬೇಕಾದ್ರೆ, ಕೋರ್ಟು ಕಚೇರಿ ಹೋದಾಗಲೂ ಸಮೇತ ಅಪರಾಧಿ ನಂದೇ ಕೇಳ್ರಿ ಅಂತಾನ, ಆನಂತರ ವಕೀಲ್ ನಂದು ಕೇಳ್ರಿ ಅಂತಾರೆ, ಕೊನೆಗೆ ಜಡ್ಜ್ ಇರ್ತಾರೆ ನೋಡ್ರಿ, ನ್ಯಾಯಾಧೀಶರು, ಅವ್ರು ನಂದು ಕೇಳ್ರಿ ಅಂತೇಳಿ ಆರ್ಡರ್ ಮಾಡಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರನ್ನು ನಮ್ದೆಲ್ಲ ಅದು ಏನು ಧಾವಂತ ಆಗಿದೆ ಅಂದರೆ, ನಮ್ಗೆ ಬರೀ ಹೇಳೋದು ಮಾಡ್ತಾ ಇದ್ದೀವಿ, ಕೇಳೋದ್ರಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಆಸಕ್ತಿ ಅನ್ನುವಂಥದ್ದು ಬಹಳ ಕಡಿಮೆ ಇದೆ. ಆದರೆ ನಿಜವಾಗ್ಲೂ ನಾನು ನನ್ನ ವೈಯಕ್ತಿಕವಾದ ವಿಷಯವನ್ನು ನಾನು ನಿಮ್ಗೆ ಹೇಳ್ತೀನಿ, ನನಗೆ ಇನ್ನೂ ತನಕ ಕೇಳೋದು ಬಹಳಷ್ಟು ಆಸಕ್ತಿ ಇದೆ. ಇವತ್ತಿಗೂ ನಾನು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳನ್ನು ಫಾಲೋ ಮಾಡ್ತೀನಿ, ಅವ್ರು ಹೇಳಿರುವಂಥದ್ದನ್ನು ಸರಿಯಾಗಿ ಆಲಿಸ್ತೀನಿ, ಕೆಲವೊಂದು ನೋಟ್ ಮಾಡ್ಕೋತೀನಿ, ನಾನು ನನ್ನ ಕರೆಕ್ಟ್ ಅನಿಸಿದ್ದು ಕೆಲವೊಂದು ಸಲ ಕುಂತು ವಿಮರ್ಶೆ ಮಾಡ್ತೀನಿ, ಅವ್ರು ಹೇಳಿದ್ದು ಸರಿ ಇರ್ಬೋದಾ ಅಥವಾ ಸರಿ ಇರಲಿಕ್ಕೂ ಇಲ್ಲ. ಈ ಕೆಲವೊಂದು ವಿಷಯಗಳನ್ನು ನಾನು ನಿಮ್ಗೆ ಹೇಳ್ತೀನಿ, ನನ್ನ ಪ್ರದೇಶಕ್ಕೆ ಅಥವಾ ನಮ್ಮ ಭಾಗಕ್ಕೆ ಯಾವುದು ಸರಿ ಅನಿಸುತ್ತೆ ನೋಡ್ರಿ, ಅದು ಇನ್ನೊಂದು ಕಡೆ ಅದು ತಪ್ಪು ಅನಿಸ್ಬೋದು. ನನ್ನ ಪ್ರದೇಶಕ್ಕೆ ಯಾವುದು ತಪ್ಪು ಅನಿಸ್ತದೆ ಅಥವಾ ನನಗೆ ಮಾನಸಿಕವಾಗಿ ಯಾವುದು ತಪ್ಪು ಅನಿಸ್ತದೆ ನೋಡ್ರಿ, ಅದು ಇನ್ನೊಂದು ಭಾಗ ಕಡೆಗೆ ಅದು ಸರಿನೂ ಇರ್ಬೋದು. ಹಾಗಾಗಿಯೂ ಸಮೇತ ಆಯಾಯ ಪ್ರದೇಶ ಇರ್ಬೋದು, ಆಯಾಯ ಒಂದು ಏನಂತೀರಿ ಭಾಷೆ ಇರ್ಬೋದು, ಈ ಎಲ್ಲದರ ನಡುವೆ ಸಮೇತ ವಿಭಿನ್ನತೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ವ್ಯಕ್ತಿಗಳ ವಿಭಿನ್ನತೆ ಇದೆ ನೋಡ್ರಿ, ಇದು ಒಂದು ರೀತಿಯ ವಿಶೇಷತೆ. ಹಾಗಾಗಿ ಇವತ್ತು ಒಂದು ಐಡಿಯಾ ಕೊಡಬೇಕಂತೀನಿ ನಾನು, ಏನು ಅಂದ್ರೆ, ಯಾರೇ ನಮ್ಮ ಎದುರಿಗೆ ಬಂದಿರ್ತಾರೆ ನೋಡ್ರಿ, ಮೊದಲು ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋದು ಮಾಡೋಣ. ಇದು ನನಗೆ ನನ್ನ ಟ್ರೈನಿಂಗ್ದಲ್ಲಿ ಹೇಳುವಂಥ ವಿಷಯ. ಮೊದಲು ಕೇಳೋರಾಗ್ರಿ, ಅವ್ರು ಕೇಳಿ, ಈಗ ನನ್ನ ಹತ್ರ ಎಲ್ಲ ಕೇಸ್ ಬಂದಿರ್ತಾವೆ, ಮೊದಲು ನಾನು ಏನು ಮಾಡ್ತೀನಿ ಅಂದರೆ ಅವ್ರಿಗೆ ಹೇಳೋದಕ್ಕೆ ಬಿಟ್ಟಾಕ್ತೀನಿ. ಮೊದಲು ಬಿಡ್ರಿ, ನೀವು ಅವ್ರಿಗೆ ಜಬರ್ದಸ್ತಿ ಮಾಡೋದು ಬೇಡ, ಅಥವಾ ನಂದು ಹೇಳಿದ್ದೆ ನೀವು ಕೇಳ್ರಿ ಅಂತ 15-20 ನಿಮಿಷ ಅರ್ಧ ತಾಸು ಅವ್ರು ಎಷ್ಟು ಮಾತಾಡ್ತಾರೆ ಅಷ್ಟು ಮಾತಾಡ್ಲಕ್ಕೆ ಕೊಡು. ಎಷ್ಟೋ ಸಲ ಅವ್ರು ಮಾತಾಡುವಾಗ ಅವರ ಸಮಸ್ಯೆ ಪರಿಹಾರ ಅವರಿಗೆ ಗೊತ್ತಾಗಿರ್ತದೆ ನಮ್ಮ ಎದುರಿಗೆ ಬಂದಮೇಲೆ. ಆನಂತರ ಆ ಪರಿಹಾರದ ಮೇಲೆ ನಾವು ಫೋಕಸ್ ಮಾಡ್ತೀವಿ ನೋಡ್ರಿ, ಆ ಗೆಸ್ ಅಂತಾರೆ, ಹಾಂ ರೀ ನಾನು ವಿಚಾರ ಮಾಡಿದ್ದೆ ಆದರೆ ನನಗೆ ಆಗಿಲ್ಲ ಹಿಂಗೆ ಮಾಡೋದು ಅಂತ. ಹಾಗಾಗಿ ನಮ್ಮ ಸಮಸ್ಯೆಯ ಪರಿಹಾರ ಎಲ್ಲಾದರೂ ಇದ್ರೆ ನಮ್ಮೊಳಗೆ ಇದೆ, ಆದರೆ ನಮ್ಗೆ ಗೊತ್ತಾಗೋದಿಲ್ಲ. ಆನಂತರ ಇನ್ನೊಂದು ಹೇಳ್ತೀನಿ ನಿಮ್ಗೆ, ನಾವು ಮಾತಾಡಿದ್ದೆಲ್ಲ ಎಲ್ಲರೂ ಕೇಳಬೇಕು ಅನ್ನುವಂಥ ಭಾವ ಇದೆ ನೋಡ್ರಿ, ಭಾವ ತಪ್ಪಿದೆ ಅಂತ ನಾನು ಹೇಳ್ತಾ ಇಲ್ಲ, ತಪ್ಪಿದೆ ಅಂತ ಹೇಳ್ತಾ ಇಲ್ಲ. ಈಗ ನಾವು ಎಲ್ಲೋ ಒಂದು ಕಡೆ ಸ್ಪೀಚ್ ಮಾಡ್ಲಿಕ್ಕೆ ಹೋಗಿರ್ತೀನಿ, ಎಲ್ಲೇ ಮೋಟಿವೇಶ್ನಲ್ ಸ್ಪೀಚನ್ನು ಕೊಡೋದಕ್ಕೆ ನಾನು ಹೋಗಿರ್ತೀನಿ. ಹೋದಾಗ 100ಕ್ಕೆ 100 ಎಲ್ಲರೂ ನನ್ನ ಮಾತು ಕೇಳ್ತಾರಂತಿಲ್ಲ, ಅಥವಾ ನಾನಂತಿಲ್ಲ, ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಯಾರೇ ಇರಲಿ ಅವ್ರು ಮಾತನಾಡುವಾಗ ಭಾಷಣ ಮಾಡುವಾಗ ಎದುರಿನವರು ಎಲ್ಲರೂ ಕೇಳ್ತಾರಂತಿಲ್ಲ. 20% ಜನ ಅಂತೂ ನಮ್ಮ ಎದುರಿಗೆ ಹಿಂಗೆ ಇರ್ತಿರ್ತಾರೆ, ನಮ್ಮ ವರ್ಡ್ಸ್ಗಳಿರ್ತಾವೆ ನೋಡ್ರಿ ಅವ್ರ ಕಿವಿಯೊಳಗೆ ಹೋಗೋದೇ ಇಲ್ಲ,
ಅವ್ರು ಯಾವ್ದ್ರೊಳಗೋ ಬ್ಯುಸಿ ಇದ್ದಿರ್ತಾರ ಮೊಬೈಲಲ್ಲಿಯೋ ಅಥವಾ ಮತ್ತೆ ಯಾರ್ದು ಆಜು ಬಾಜು ಯಾರೋ ಇದ್ದಿರ್ತಾರ ಅವ್ರ ಜೊತೆಗೆ ಮಾತಾಡ್ತಿರ್ತಾರೆ, ಡಿಸ್ಕಸ್ ಮಾಡ್ತಿರ್ತಾರೆ, ಅಥವಾ ಯಾವುದೋ ಒಂದು ಯೋಚನೆಯಲ್ಲಿ ಇದ್ದಿರ್ತಾರೆ, ಏನೇನೋ ಗೊಂದಲದಲ್ಲಿ ಇದ್ದಿರ್ತಾರೆ. 20% ಜನ ಅಂತೂ ಓನ್ಲಿ ಬಾಡಿ ಪ್ರೆಸೆಂಟ್ ಇದ್ದಿರ್ತಾವ, ಮೈಂಡ್ ಮಾತ್ರ 100% ಆಪ್ಸಿಟ್ ಆಗಿರ್ತಾವ. ಸೊ ಹಾಗಾಗಿ 20% ಲೆಸ್ ಆಗಿಬಿಡ್ತು. ಇನ್ನು ಉಳಿದವರಲ್ಲಿ 20% ಇದ್ದಿರ್ತಾರೆ ನೋಡ್ರಿ, ಅವ್ರೇನು ಮಾಡ್ತಿರ್ತಾರೆ ಅಂದ್ರೆ ಒಂದು ಕೇಳ್ತಾರೆ ಒಂದು ಬಿಡ್ತಾರೆ. ನಾವು ಯಾವುದನ್ನು ಯಾವ ಶಬ್ದವನ್ನು ಭಾಳ ಸೌಂಡ್ ಮಾಡಿ ಹೇಳ್ತಿರ್ತೀವಿ ನೋಡ್ರಿ ಅಂದ್ರೆ ನಮ್ದು ಆವಾಜ್ ಜಾಸ್ತಿ ಮಾಡಿ ಅವಾಗ ಹೇಳ್ತೀವಿ ನೋಡ್ರಿ, ಅವಾಗ ಅವರು ಅಲರ್ಟ್ ಜೋನಿಗೆ ಬಂದಿರ್ತಾರೆ, ಒಂದಿಷ್ಟು ಕೇಳ್ತಾರೆ. ಆ ನಂತರ ಮತ್ತೆ ಸ್ಲೋ ಆಗಿ ಮತ್ತೆ ಅವರು ಏಕಾಗ್ರತೆ ಅನ್ನುವಂಥದ್ದು ಹೋಗ್ಬಿಡ್ತು. ಇದು 20% ಇರುವಂಥರು. ಆ ನಂತರ ಇನ್ನೂ 20% ಇದ್ದಿರ್ತಾರೆ ನೋಡ್ರಿ, ಅವ್ರು ಏನು ಮಾಡ್ತಾರೆ ಅಂದ್ರೆ ಬರೀ ನಾವು ಮಾತಾಡುವಾಗ ನಮ್ಮ ಒಳಗೆ ತಪ್ಪನ್ನು ಹುಡುಕ್ತಾ ಇರ್ತಾರೆ. ನಾವು ಎಲ್ಲಿ ಗಲತ್ ಮಾತಾಡೀವಿ, ಯಾವ ವರ್ಡ್ಸ್ಗಳನ್ನು ತಪ್ಪು ಮಾತಾಡೀವಿ, ಅಥವಾ ಯಾವ್ದು ಆಡಬಾರ್ದಿತ್ತು ಆಡೀವಿ, ಅಥವಾ ಅವ್ರಿಗೆ ಅದು ಸರಿ ಅನ್ನಿಸ್ತಾ ಇದೆ. ಕೆಲವ್ರ ಮೈಂಡ್ ಪ್ಯಾಟರ್ನ್ ಹೆಂಗಿರ್ತದಂದ್ರೆ ಅವ್ರು ಯಾವ್ದು ಅಂದ್ಕೊಂಡಿರ್ತಾರೆ ಅದನ್ನೇ ನಾವು ಕೇಳಬೇಕು ಅಂದ್ರೆ ನಮಗೆ ಒಳ್ಳೆ ಭಾಷಣಕಾರರು ಅಂಥೇಳಿ ಅಂದ್ಕೊಂಡಿರ್ತಾರೆ, ಅಥವಾ ಒಳ್ಳೆ ಟ್ರೈನರ್ ಅಂಥೇಳಿ ಕನ್ಸಿಡರ್ ಮಾಡ್ತಾರೆ. ಹಂಗಾಗೋದಿಲ್ಲ, ಸತ್ಯನೇ ಬೇರೆಯಾಗಿರುತ್ತೆ. ನಾ ಹಂಗಂತ ನಾವು ಹೇಳಿದ್ದೆಲ್ಲ ಸತ್ಯ ಅಂತ ನಾನು ಹೇಳೋದಿಲ್ಲ, ಬಟ್ ಕೆಲವೊಂದು ಸಲ ನಮ್ಮ ಅನುಭವಕ್ಕೆ ಬಂದಿರುತ್ತೆ ನೋಡ್ರಿ, ಅದು ಸತ್ಯನೇ ಆಗಿರ್ತದೆ. ನಾವು ಮೊನ್ನೆ 2-3 ವರ್ಷದ ಆಚೆಗೆಲ್ಲ ಭಾಳ ದೊಡ್ಡ ವಾದ ವಿವಾದಗಳನ್ನು ನಾವು ನೋಡಿವಿ. ಏನು ಅಂದರೆ ದೇವರು ಇಲ್ಲ ಅನ್ನುವಂಥ ಪದ, ದೇವರು ಇದ್ರೆ ನಮಗೆ ಕಾಣಬೇಕು, ನಮ್ಮ ಅನುಭವಕ್ಕೆ ಬರಬೇಕು, ದೇವರೇ ಇಲ್ಲ ಅನ್ನುವಂಥ ವಾದಗಳನ್ನು ಮಾಡಿದವರು ಅದು ಎಷ್ಟೋ ಜನ ನಮ್ಮ ಸುತ್ತ ಇದ್ದಾರೆ. ಆದರೆ ಯಾವಾಗ ಕೊರೋನಾ ಬಂತು ನೋಡ್ರಿ, ಕೊರೋನಾ ಕಣ್ಣಿಗೆ ಕಾಣಲೇ ಇಲ್ಲ, ಆದರೂ ಅದರ ಪ್ರಭಾವ ಇಡೀ ಜಗತ್ತಿಗೆ ಮಾಡ್ತು. ಅದೇ ರೀತಿ ಪರಮಾತ್ಮ ಅನ್ನುವಂಥವನು ಕಣ್ಣಿಗೆ ಕಾಣೋದಿಲ್ಲ, ಆದರೆ ಅವನ ಪ್ರಭಾವ ಇದೆ ನೋಡ್ರಿ, ಅಣು ಅಣು ಕಣ ಕಣ ಎಲ್ಲದರೊಳಗೂ ಸಮೇತ ಇದ್ದೇ ಇರುತ್ತೆ. ಈ ಕೊರೋನಾ ಬಂದ ಮೇಲೆ ಎಲ್ಲ ಸ್ವಲ್ಪ ಎಲ್ಲೋ ಒಂದು ಕಡೆ ಮೈಂಡ್ ಸೆಟ್ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ ಅಂತೇಳಿ ನನಗಂತೂ ಅನ್ನಿಸ್ತಾ ಇದೆ. ಹಾಗಾಗಿ ಒಂದು 20% ಜನ ನಾನು ಹೇಳ್ತೀನಿ ನೋಡ್ರಿ, ಅವ್ರು ಬರೀ ದೋಷಗಳು ಹುಡುಕೋದ್ರಲ್ಲೇ ನಮ್ದು ಪೂರ್ತಿ ಭಾಷಣ ಮುಗ್ದೋಗಿರ್ತದೆ. ಆ ನಂತರ ಅವ್ರು ಏನೋ ಕೇಳಬೇಕು ಅನ್ನುವಂಥ ಮೂಡ್ನಾಗ ಬಂದಿರ್ತಾರೆ ಅವ್ರಿಗೆ, ಅವ್ರಿಗೇನೋ ಎಲ್ಲ ಕನ್ಫರ್ಮ್ ಆಗಿರ್ತದೆ, ಎಲ್ಲಾನು ನಮ್ದ್ರೊಳಗೆ ಹುಡುಕ್ತಾರೆ ಆ ದೋಷ ಈ ದೋಷ ಯಾವುದಕ್ಕೂ ಸರಿ ಹೊಂದೋದಿಲ್ಲ. ಅವಾಗ ಅಂತಾರೆ ಇಲ್ಲ ಇಲ್ಲ ಕರೆಕ್ಟ್ ಹೇಳತ್ತಾರ, ಅವ್ರ ಮಾತು ನಮಗೆ ಸರಿ ಅನ್ನಿಸ್ತಾ ಇದೆ. ನನಗೆ ಮೊನ್ನೆ ಒಬ್ಬರು ಫೋನ್ ಮಾಡಿದರು, ಅವ್ರು ಫೋನ್ ಮಾಡಿ ನನಗೆ ನೇರವಾಗಿ ಹೇಳ್ತಾರೆ, ಈ ಹಿಂದೆ ನಾನು ನಿಮ್ಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಮಾತನಾಡುವಾಗ ನೀವು ಭಾಳ ಎಲ್ಲರಿಗೂ ಹೊಗಳ್ತಾ ಇದ್ರಿ, ಅದು ನನಗೆ ಇಷ್ಟ ಆಗ್ತಿರಲಿಲ್ಲ, ಆದರೆ ಈಗ ಮಾತ್ರ ನೀವು ಭಾಳ ಗಟ್ಟಿ ಭಾಷಣಕಾರರಾಗಿದ್ದೀರಿ ಅಂತ. ಅವಾಗ ನನಗೆ ಅನಿಸುವಂಥ ಮಾತು ಒಂದು ಯಾವುದು ಅಂದರೆ, ನನಗೂ ಅವ್ರು ಹೇಳಿದ್ದು ಸರಿ ಅನ್ನಿಸ್ತು, ಆದರೆ ಆ ಪರಿಸ್ಥಿತಿಗಳು ನಮ್ಗೆ ಹಂಗೆ ಮಾಡಿರ್ತು. ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುವುದ್ರ ಹಿಂದೆ ಭಾಳಷ್ಟು ಸಂಘರ್ಷ ಇದ್ದಿರ್ತು. ನಾನು ಬೀದರ್ಕ್ಕೆ 2012ಕ್ಕೆ ಬಂದಾಗ ನನ್ನ ಸುತ್ತ ಯಾರೂ ಇರಲಿಲ್ಲ, ನನ್ನವರು ಅನ್ನುವಂಥವ್ರು ಯಾರೂ ಇರಲಿಲ್ಲ, ಯಾವುದೇ ರಕ್ತ ಸಂಬಂಧಿಗಳು ನನಗೆ ಈ ಹಂತದಲ್ಲಿ ಬೆಳೆಸೋಕೆ ಯಾರೂ ಇರಲಿಲ್ಲ. ಯಾಕಂದ್ರೆ ಬೆಳೆದವ್ರು ಮಾತ್ರ ಬೆಳೆಸ್ತಾರೆ, ಬೆಳೆಸಿದವ್ರು ಯಾರೂ ಇರಲಿಲ್ಲ, ಬೆಳೆದವರು ಯಾರೂ ಇರಲಿಲ್ಲ. ಹಾಗಾಗಿ ನನಗೆ ಯಾರು ಕೈ ಹಿಡಿದು ನನಗೆ ನಡೆಸೋರು ನೋಡ್ರಿ ಎಲ್ಲ ಹಿರಿಯ ಸಾಹಿತಿಗಳು, ಅವರನ್ನು ನಾನು ವರ್ಣನೆ ಮಾಡೋದು ಅಥವಾ ಥ್ಯಾಂಕ್ ಯು ಗ್ರ್ಯಾಟಿಟ್ಯೂಡ್ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಇದೆ. ನಿಮ್ಗೆ ಹೇಳ್ತೀನಿ, ಯಾರೋ ಒಬ್ರು ಬಸ್ನೊಳಗೆ ನಮ್ಗೊಂದು ಸೀಟ್ ಕೊಟ್ರಂದ್ರೆ ನಾವು ಥ್ಯಾಂಕ್ ಯು ಹೇಳ್ತೀವಿ, ಹಂಗಂದ್ರೆ ಒಂದು ವೇದಿಕೆ ಕೊಟ್ಟವ್ರಿಗೆ ನಾವು ಹೆಂಗೆ ಥ್ಯಾಂಕ್ ಯು ಹೇಳಬಾರ್ದು, ಯೋಚನೆ ಮಾಡಿ. ಸೊ ಹಾಗಾಗಿ ನಾನು ಸ್ವಲ್ಪ ಹೆಚ್ಚಿಗೆ ಥ್ಯಾಂಕ್ ಯು ಹೇಳ್ತಿದ್ದಾನು ಅಂತ ಅಂದ್ಕೊಂಡಿನಿ. ಆದರೆ ಈಗ ಹೇಳ್ತಾ ಇಲ್ಲ ಅನ್ನುವಂಥ ಮಾತನ್ನು, ಈಗ ಯಾಕೆ ಹೇಳ್ತಾ ಇಲ್ಲ ಅಂದರೆ ಈಗ ನನ್ನ ಎದುರಿಗೆ ಯಾರೂ ಇಲ್ಲ, ನನ್ನ ಒಂಟಿ ಹೋರಾಟ ಇದೆ ಮಾಡ್ತಾ ಇದ್ದೀನಿ, ಮತ್ತು ನನ್ನ ಹೃದಯದಿಂದ ನನಗೆ ಯಾರ್ಯಾರು ಬೆಳೆಸಿರ ಅವರಿಗೆಲ್ಲನೂ ನಾನು ಧನ್ಯವಾದ ಹೇಳಿ ಹೇಳ್ತೀನಿ. ಹಾಗಾಗಿ 20% ಏನು ಮಾಡ್ತಾರೆ ಅಂದ್ರೆ ನಮ್ಮ ದೋಷ ಹುಡುಕೋದ್ರಲ್ಲೇ ಇದ್ದಿರ್ತಾರೆ, ಪೂರ ನಮ್ಮ ಟೈಮ್ ಫಿನಿಷ್ ಆಗಿಬಿಡ್ತು, ನಮ್ಗೆ ಕೊಟ್ಟಿರುವಂಥ 20-25 ಮಿನಿಟ್ಸ್ 30 ಮಿನಿಟ್ಸ್ ಮುಗ್ದು ಹೋಗಿರ್ತದೆ. ಆ ನಂತರ ಅವ್ರು ಕೇಳುವಂಥ ಸಮಯದಲ್ಲೇ ನಾವು ಮುಗಿಸ್ಬಿಡ್ತೀವಿ, ಆ ನಂತರ ಮುಗ್ದು ಹೋಗಿರ್ತದೆ. ಆ ನಂತರ ಉಳಿದವ್ರು ಇರ್ತಾರೆ ನೋಡ್ರಿ ಒಂದು 20%, ಅವರು ಸರಿಯಾಗಿ ಆಲಿಸ್ತಾರೆ, ಸರಿಯಾಗಿ ನೋಟ್ ಮಾಡ್ಕೋತಾರೆ, ಭಾಳ ಸೀರಿಯಸ್ ಆಗಿ ಕೇಳ್ತಾರೆ. ಅವ್ರ ಮನಸ್ಸಿನ ಪಟಲದಲ್ಲಿ ಇವ್ರು ಬಹಳ ದೊಡ್ಡ ಭಾಷಣಕಾರರಿದ್ದಾರೆ, ಬಹಳಷ್ಟು ದೊಡ್ಡ ಅನುಭವ ಇದೆ ಇವರು, ಇವ್ರ ಜೀವನದಲ್ಲಿ ಬಹಳ ಸಕ್ಸಸ್ ಆಗಿದ್ದಾರೆ, ನಮಗೂ ಸಮೇತ ಆಗುವಂಥ ಚಾನ್ಸಸ್ ಇದೆ ಅನ್ನುವಂಥ ಒಂದು ಭಾಳ ಸೀರಿಯಸ್ ಆಗಿ ಅವ್ರು ಏನು ಮಾಡ್ತಾರೆ ಅಂದ್ರೆ ನಮ್ಮ ಸ್ಪೀಚನ್ನು ಆಲಿಸ್ತಾರೆ. ನಿಮ್ಗೆ ಗೊತ್ತಾ, ಇಷ್ಟೆಲ್ಲದರ ಮಧ್ಯದಲ್ಲಿ ಪರಿವರ್ತನೆ ಆಗೋರು 1% ಅಂತ ಈಗ ಸತ್ಯ ಹೇಳ್ತೀನಿ, ಅದು ಎಷ್ಟು ಅಂದರೆ 1% ಯಾ 2%. ಒಂದು 100 ಜನ ನಾನು ಎದುರಿಗಿದ್ದಾಗ, ಇದು ನನ್ನ ಅನುಭವ, ಇಷ್ಟು 12 ವರ್ಷದ ಅನುಭವವನ್ನು ಇವತ್ತು ನಾನು ಹಂಚ್ಕೋತಾ ಇದ್ದೀನಿ. 100 ಜನ ನನ್ನ ಎದುರಿಗೆ ಇದ್ದಾರೆ ಅಂದ್ರೆ ನನ್ನ ಮಾತಿನ ಪ್ರಭಾವ ಅಥವಾ ನನ್ನಿಂದ ಅವ್ರ ಹತ್ರ ಆಗುವಂಥ 1% ಏನಾದರೂ ಪರಿವರ್ತನೆ ಆಗ್ತಾ ಇದೆ ಅಂದರೆ ಅದು 1% ಯಾ 2% ದೌರ್ಬಲ್ಯ ಮಾತ್ರ. ಉಳಿದ 98% ಇರ್ತಾರೆ ನೋಡ್ರಿ, ಅವರೆಲ್ಲರೂ ನಾವು ಸಣ್ಣಾಗಿದ್ದ ಗಣಪತಿ ಕಥೆ ಕೇಳಿದ್ದೆ ನೋಡ್ರಿ, ಈ ಕಡೆ ಕೇಳೋದು ಈ ಕಡೆ ಬೀಳೋದು, ಅದು ಎಷ್ಟೋ ಸಲ ಕೇವಲ ನಮ್ಮ ಮುಖ ಪರಿಚಯ ಮಾತ್ರ ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ. ಎಲ್ಲಾದರೂ ಸಿಕ್ಕರು ಹೇಳ್ತಾರೆ ಅಷ್ಟೇ, ಮೇಡಮ್ ಭಾಳ ಚಂದ ಮಾತಾಡಿರಿ, ಏನು ಮಾತಾಡಿನಂತ ಕೇಳಿರಿ, ಒಂದೂ ನೆನಪಿರೋದಿಲ್ಲ. ಆದರೆ ಈಗ ನನಗನ್ಸೋದು ಯಾವುದು ಅಂದ್ರೆ ಆ 2% ವಜ್ರಗಳನ್ನು ಹುಡುಕೋದಕ್ಕಾಗಿ,
2% ವಜ್ರಗಳನ್ನ ಹುಡುಕೋದ ಸಲುವಾಗಿ 100% ನಾವೇನು ಹೋರಾಟ ಮಾಡ್ತೀವಿ ನೋಡ್ರಿ, ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ತಂದು ಕೂಡಿಸೋದು, ಅದು ಬಹಳ ದೊಡ್ಡ ಸಂಘರ್ಷ ಇದೆ, ಇದೇ ಸವಾಲ್ ಇದೆ. ಪರಮಾತ್ಮ ಇಂತಹ ಚಾಲೆಂಜ್ ಅನ್ನ ಕೊಟ್ಟ ನಮ್ಗೆ ಅಂತೇಳಿ ನಾನು ಅನ್ಕೊಂತೀನಿ. ಆನಂತರ ಒಬ್ಬ ವ್ಯಕ್ತಿಯ ಏಕಾಗ್ರತೆ ಅನ್ನುವಂಥದ್ದು ಎಷ್ಟು ಸೆಕೆಂಡ್ ಇರುತ್ತೆ ಅಂತ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನಿಸ್ತದೆ. ಒಬ್ಬ ವ್ಯಕ್ತಿಯ ಏಕಾಗ್ರತೆ 8 ಸೆಕೆಂಡ್ಗಿಂತ ಜಾಸ್ತಿ ಇರೋದಿಲ್ಲ. ಇದು ನಾನು ಹೇಳ್ತಾ ಇಲ್ಲ, ಭಾಷಾ ತಜ್ಞರು ಹೇಳೋದು. ಏಕಾಗ್ರತೆಯ ಮೇಲೆ ಅಧ್ಯಯನ ಮಾಡಿದವರು ಹೇಳ್ತಾರೆ, 8 ಸೆಕೆಂಡ್ ಮಾತ್ರ ಒಬ್ಬ ವ್ಯಕ್ತಿಯ ಏಕಾಗ್ರತೆಯನ್ನು ನಾನು ಹಿಡಿದಿಡಬಲ್ಲೆ. ಒಬ್ಬ ವ್ಯಕ್ತಿ ಏನಾದರೂ 10 ನಿಮಿಷ ನಿರಂತರವಾಗಿ ನನ್ನ ಮಾತನ್ನು ಕೇಳ್ತಾ ಇದ್ದಾನೆ ಅಂದ್ರೆ ಅವನು ಸಂಪೂರ್ಣ ಪಾಸಿಟಿವ್ ಆಗಿರುವಂಥ ವ್ಯಕ್ತಿ ಮಾತ್ರ ಕೇಳ್ತಾನೆ, ಉಳಿದವ್ರಿಗೆ ಕೇಳೋದಕ್ಕಾಗೋದೇ ಇಲ್ಲ. ನಾವು ಡೈಲಿ ಸುಮ್ಮನೆ ಇಲ್ಲ ಅಂದರೂ 2,000-3,000 ಜನರಿಗೆ ನಮ್ಮ ವಿಡಿಯೋಗಳನ್ನು ನಮ್ಮ ಹುಡುಗಿಯರೆಲ್ಲ ಶೇರ್ ಮಾಡ್ತಿರ್ತಾರೆ, ನಮ್ಮ ಗ್ರೂಪ್ನವರೆಲ್ಲ ಎಲ್ಲ ಕಡೆಗೂ ಹಾಕ್ತಾರೆ. ಅಂದು 2,000ದಲ್ಲಿ ನಮ್ಮದು ಟಾರ್ಗೆಟ್ ಏನಂದ್ರೆ 20 ಜನ ಕೇಳಿದ್ರದ್ದು ಸಾಕು, ಆ 20 ಜನ ಜೀವನ ಪರಿವರ್ತನೆ ಆದರೂ ಸಾಕು, ಸಾರ್ಥಕ ಆಗಿರ್ತದೆ ನಮ್ಮ ಜೀವನ. ಹಾಗಾಗಿ ನಿಮ್ಗೆ ಹೇಳೋದು ಏನು ಅಂದ್ರೆ, ಯಾವತ್ತೂ ಸಮೇತ ನನ್ನ ಎದುರಿನವ್ರು ನಂದೇ ಮಾತು ಕೇಳಿ ಅನ್ನುವಂಥದ್ದು ಇದೆ ನೋಡ್ರಿ, ಅದನ್ನು ಮೊದಲು ಬಿಟ್ಟಾಕ್ರಿ. ಯಾರು ಕೇಳೋದಿಲ್ಲ, ಯಾರು ಕೇಳ್ತಾರಂತ ತಿಳ್ಕೊರಿ. ಅವ್ರು ಏನೋ ನಮ್ಮ ಮೇಲೆ ಅಷ್ಟೊಂದು ಗೌರವ ಇದ್ದಿರಬೇಕು, ಅಥವಾ ನಮ್ಮಿಂದ ಅವರಲ್ಲಿ ಏನಾದರೂ ಒಂದು ಚೇಂಜಸ್ ಬರುತ್ತೆ ಅನ್ನುವಂಥ ವಿಶ್ವಾಸ ಇರಬೇಕು, ಅವ್ರು ಮಾತ್ರ ಕೇಳ್ತಾರೆ, ಉಳಿದವ್ರು ಯಾರು ಕೇಳೋದಿಲ್ಲ. ಒತ್ತಾಯಪೂರ್ವಕವಾಗಿ ನಮ್ಮ ವಿಚಾರವನ್ನು ನಾವು ಇನ್ನೊಬ್ಬರ ಮೇಲೆ ಹಾಕ್ತೀವಿ ನೋಡ್ರಿ, ಅವ್ರು ಶಾಶ್ವತವಾಗಿ ಪರಿವರ್ತನೆ ಆಗ್ತಾರಂತ ಏನು ಗ್ಯಾರಂಟಿ ಇಲ್ಲ. ಹಾಗಾಗಿ ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡೋಣ. ನಾನು ಎಲ್ಲೂ ಹೋಗ್ತೀನಿ ನೋಡ್ರಿ, ನಾನು ಹೃದಯದಿಂದ ಮಾತಾಡ್ತೀನಿ. ಅವ್ರು ಎದುರಿರೋ ಕೇಳ್ತಾರೆ ಬೀಳ್ತಾರೆ, ಅವ್ರಿಗೆ ಪರಿವರ್ತನೆ ಆಗಬೇಕಂತಿದ್ರೆ ಅವ್ರು 100% ಆಗ್ತಾರೆ. ಅವ್ರು ಆಗೋದಿಲ್ಲ ಇಷ್ಟೆಲ್ಲ ಹೇಳಿದೆ ನೋಡ್ರಿ, ಇದೆಲ್ಲ ಅಂಕಿ ಸಂಖ್ಯೆಗಳು. ಹಂಗಂತೇಳಿ 100 ಜನ ಇವತ್ತು ನಾನು ಸ್ಪೀಚ್ ಕೇಳೋದಕ್ಕೆ ಬರ್ತಾರೆ, ಅದರಲ್ಲಿ ಇಬ್ಬರೇ ಹರ ಅವ್ರಿಬ್ಬರಿಗೆ ಕರೆದು ಒಂದು ಸೈಡಿಗೆ ಹೇಳಾರಂದ್ರೆ ಸಾಧ್ಯ ಇದೆ ಏನು ಹೇಳ್ರಿ? ಇಲ್ಲ, ಇದು ಕಲಿಯುಗ ಇದೆ. ಬಂಚಿಗೆ ಬಂಚಿ ಬಂದಿರ್ತಾರೆ, ಅದರಲ್ಲಿ ವಜ್ರಗಳು ಒಂದೆರಡೇ ಇದ್ದಿರ್ತಾವೆ. ಆ ಒಂದೆರಡರ ಸಲುವಾಗಿ ಇಡೀ ಜೀವನ ನಾವು ಸಮೇತ ಪ್ರಯತ್ನ ಮಾಡ್ತೀವಿ ಅಂಥವ್ರಿಗೆ ಹುಡುಕಾಟ ಮಾಡೋದ್ರಲ್ಲಿ, ಅಂಥವ್ರನ್ನ ಪರಿವರ್ತನೆ ಮಾಡೋದ್ರಲ್ಲಿ. ಮತ್ತು ಯಾರು ಪರಿವರ್ತನೆ ಆಗ್ತಾರೆ ನೋಡ್ರಿ, ಅವ್ರ ಲೈಫು ಭಾಳ ಬೆಸ್ಟ್ ಆಗಿರ್ತದೆ. ಸೊ ಹಾಗಾಗಿ ನಿಮ್ಗೆ ಹೇಳೋದು ಏನು ಅಂದ್ರೆ, ನಮ್ದು ಏನು ಮಾಡೋದಿದೆ ನೋಡಿ ನಮ್ಮ ಕರ್ತವ್ಯ, ಅಷ್ಟು ಮಾಡೋಣ, ಉಳಿದದ್ದೆಲ್ಲ ಪರಮಾತ್ಮನಿಗೆ ಬಿಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಶಣು ಶರಣಾರ್ಥಿ, ಧನ್ಯವಾದ.